ಈಗ ತಾನೆ ನೋಡಿದೆ, ಯಾವುದು ಬಿ ಸಿ ಎಂ ಹಾಸ್ಟೆಲ್ನಿಂದ ವಿದ್ಯಾರ್ಥಿಗಳನ್ನು ವೆಕೇಟ್ ಮಾಡಬೇಕು. ಏನು ಅಂದ್ಕೊಂಡಿದ್ದೀರಾ? ಅಲ್ಲಿ ಒಂದು ಕಡೆಯಿಂದ ಎಕ್ಸಾಮ್ ಮಾಡ್ತಿದ್ದೀರಾ, ಒಂದು ಕಡೆಯಿಂದ ವೆಕೇಟ್ ಮಾಡಿ ಅಂದರೆ ನಾಳೆ ಎಕ್ಸಾಮ್ಸ್ ಉಂಟು, ನಾಳೆ ಬೆಳಿಗ್ಗೆ ವೆಕೇಟ್ ಮಾಡಬೇಕಂತ ಎಲ್ಲ ಹೋಗೋದು ವಿದ್ಯಾರ್ಥಿಗಳು. ಏನು ಅಂದ್ಕೊಂಡಿರಿ, ಆಟ ಆಡ್ತಿದ್ದೀರಾ ನೀವು ವಿದ್ಯಾರ್ಥಿಗಳ ಜೊತೆ? ಇದೇ ಲಾಸ್ಟ್ ಟೈಮ್ ಮೊನ್ನೆಯಿಂದ ಹೇಳ್ತಿದ್ದೀವಿ, ನೀವು ಏನಾದರೂ ಮಾಡ್ತೀರಿ ಏನಾದರೂ ಮಾಡ್ತೀವಿ ಅಂತ ನೋಡ್ಕೊಂಡಿದ್ದೀವಿ. ಬಟ್ ಇದು ಯಾವಾಗ ನೋಡಿದ್ರು ನಿಮ್ದು ಒಂದೇ ಪ್ರಾಬ್ಲಮ್, ನಮ್ಮ ಕೈಯಲ್ಲಿ ಏನು ಆಗಲ್ಲ ಆ ಥರ ಇದ್ದೀರಾ. ಈ ಸರ್ಕಾರದ ಅಶ್ವಥ್ ನಾರಾಯಣ ಡಿ ಸಿ ಎಂ ಅವರೇ, ನೀವು ಏನು ಮಾಡ್ತಾ ಇದ್ದೀರಿ? ನಿನ್ನೆಯಿಂದ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆಯೋಕ್ಕೆ ಪೋಸ್ಟ್ಪೋನ್ ಮಾಡೋದಕ್ಕೆ ಇವಾಗ ಏನು ಮಾಡಿಲ್ಲ. ಇವತ್ತೇನೋ ಒಂದು ಯೂನಿವರ್ಸಿಟಿಯಿಂದ ಬಂತು, ಇನ್ನೊಂದು ಚಾನ್ಸ್ ಇನ್ನೊಂದು ಸಲ ಎಕ್ಸಾಮ್ ಬರೆಯೋಕ್ಕೆ ಬಿಡ್ತೀವಿ, ಅದು ಫಸ್ಟ್ ಅಟೆಂಪ್ಟ್ ಅಂತ. ಆದರೆ ಈಗ ಇಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಹೋಗೋಕ್ಕೆ ಆಗ್ತಿಲ್ಲ ಅಲ್ವಾ ವಿದ್ಯಾರ್ಥಿಗಳಿಗೆ? ಬಸ್ಸಿನ ಪ್ರಾಬ್ಲಮ್ ಉಂಟು ಅದು ಗೊತ್ತು ನಿಮಗೆ. ಇನ್ನೊಂದು ಯಾವ್ದು ಈಗ ಹಾಸ್ಟೆಲ್ ಪ್ರಾಬ್ಲಮ್, ಎಲ್ಲಿರೋದು ಹಾಸ್ಟೆಲ್ ಬಿಟ್ಟು ನಿಮ್ಮನೇಲಿ ಇರೋಕ್ಕೆ ರೂಮ್ ಕೊಡ್ತೀರಾ? ಇಲ್ಲ ತಾನೇ, ಒಂದು ಯಾವುದೋ ಒಂದು ಕಾಲೇಜ್ ಪ್ರಿನ್ಸಿಪಲ್ ಹತ್ರ ಫೋನ್ ಮಾಡಿ ಹೇಳ್ತೀನಿ, ಅವ್ರು ಹೇಳ್ತಾ ಇದ್ದಾರೆ, ನಾನು ಹೇಳಿದ್ನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲಲ್ಲಿ ಹೋಗಿರೋಕ್ಕೆ ಫ್ರೀ ಆಗಿರ್ತದೆ ಅಂತೆಲ್ಲ ಹೋಗಿ ಕೂತ್ಕೊಳ್ತಾರೆ, ಬೇಕಾದ್ರೆ ಈಗ ನಮ್ಮ ಹಾಸ್ಟೆಲಲ್ಲಿ ಹಣ ಕೊಟ್ಟಿರಲಿ, ಹಣ ಕೊಟ್ಟು ಫುಡ್ ತಗೊಳ್ಳಿ ಅಂತ ಹೇಳ್ತಾರೆ. ಇಂಥ ಕಚಿಡ ಜನಗಳಿರೋ ಜಾಗ ಇದು. ನಾವು ಅಂದ್ಕೊಳ್ತೀವಿ ಇಲ್ಲಿ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ, ಏನೋ ಒಂದು ಒಳ್ಳೆ ಆಗ್ತಾ ಉಂಟಂತ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಕರಪ್ಷನ್, ಎಲ್ಲ ಕರಪ್ಟ್ ಆಗಿದ್ದಾರೆ, ಏನು ಯೂಸ್ ಇಲ್ಲ. ಸರ್ಕಾರ ಒಂದು ಮಾಡ್ತಾ ಉಂಟು, ಅಲ್ಲಿ ಹಾಸ್ಪಿಟಲ್ ಇಲ್ಲ, ಬೆಡ್ ಇಲ್ಲ, ಕರೆಕ್ಟಾಗಿ ಬೆಡ್ಸ್ ಇಲ್ಲ, ಏನೂ ಇಲ್ಲ. ಅಲ್ಲಿ ಜನಗಳು ರೋಡಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ. ಅದು ಬಿಟ್ಟು ಇಲ್ಲಿ ನಿಮಗೆ ಈಗ ವಿದ್ಯಾರ್ಥಿಗಳನ್ನು ರೋಡಲ್ಲಿ ಮಾಡ್ತಾ ಇದ್ದೀರಾ. ನಿಮಗೆ ಎಕ್ಸಾಮ್ ಮಾಡಲೇಬೇಕು ಅನ್ನೋ ಆಟ ಇದ್ದರೆ ನೀವು ಯಾಕ್ರಿ ಹಾಸ್ಟೆಲ್ನ ಬಂದ್ ಮಾಡ್ತಾ ಇದ್ದೀರಾ? ಹಾಸ್ಟೆಲ್ ಬಿಟ್ಟು ಹೋಗಿ ನಿಮಗೆ ಇಲ್ಲಿ ಕೊರೋನಾ ಗೈಡ್ಲೈನ್ಸ್ ಬಂದಿದೆ ಅಂತ ರೂಲ್ಸ್ ಮಾಡ್ತೀರಾ? ಅದೇ ಕೊರೋನಾ ಗೈಡ್ಲೈನ್ಸ್ ಕಾಲೇಜಿಗೆ ಬರಲ್ವಾ? ಕಾಲೇಜಲ್ಲಿ ಎಕ್ಸಾಮ್ಸ್ ಮಾಡ್ತಾ ಇದ್ದೀರಲ್ಲ, ಅದು ಯಾಕೆ ಮಾಡ್ತಾ ಇದ್ರಿ? ನಿಮ್ಗೆ ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ವಾ? ನೀವು ಇದೇ ಥರ ಆಟ ಆಡ್ತಿದ್ರೆ ಈ ಸರ್ಕಾರದ ವಿರುದ್ಧ ಇಡೀ ರಾಜ್ಯದ ವಿದ್ಯಾರ್ಥಿಗಳು ಧ್ವನಿಸ್ತಾರೆ ಒಂದಲ್ಲ ಒಂದು ದಿವಸ. ನಾನು ಕಾಯ್ತಾ ಇದ್ದೀನಿ ಆ ವಿದ್ಯಾರ್ಥಿಗಳಿಗೆ ಯಾವಾಗ ಬೆಳಗ್ಗೆ ಆಗುತ್ತೆ ಅಂತ. ಆ ವಿದ್ಯಾರ್ಥಿಗಳೆಲ್ಲ ಸುಮ್ಮನೆ ಮನೇಲಿ ಕುತ್ಕೊಂಡು ಹೇಳ್ತಾರೆ ಹೊರತು ಬೇರೆ ಹೊರಗೆ ಬಂದು ಏನೂ ಮಾತಾಡ್ತಿಲ್ಲ. ನೋಡ್ತಾ ಇದ್ದೀನಿ ನಾನು ಕೂಡ. ಬಟ್ ನಮ್ಮ ಕರ್ತವ್ಯ ಆದಷ್ಟು ಬೇಗ ಈ ವಿದ್ಯಾರ್ಥಿಗಳಿಗೆ ಆಗ್ತಿರುವ ಈ ಅನ್ಯಾಯನ ಹಾಸ್ಟೆಲ್ ಇಲ್ಲ ಇದ್ರೆ ಎಲ್ಲಿರೋದು ಮಕ್ಕಳು, ಆದಷ್ಟು ಬೇಗ ಅದನ್ನು ಸಾಲ್ವ್ ಮಾಡಿಕೊಡಿ. ಯಾವ ಡಿ ಎಮ್ ಯಾರು ಆಫೀಸರ್ ಹತ್ರ ಮಾತಾಡೋದು, ಅವ್ರು ಹೇಳ್ತಾರೆ ನಾನು ಕಮಿಷನರ್ ಪರ್ಮಿಷನ್ ಇಲ್ಲ ನಾನು ಇಡೋಕೆ ಬಿಡಲ್ಲ ವಿದ್ಯಾರ್ಥಿಗಳನ್ನ. ಮತ್ತೆ ಅವ್ರು ಎಲ್ಲಿರೋದು ಈಗ? ನಾಳೆ ಎಕ್ಸಾಮ್ ಉಂಟು, ನಾಳೆ ಎಲ್ಲಿ ಹೋಗೋದು ಅವರು? ಅವ್ರ ಮನೆಗೆ ಹೋಗೋಕ್ಕಾಗುತ್ತಾ? ಏನು ಮಾಡ್ತೀರಾ? ಏನು ಸರ್ಕಾರನ ಆ ಎಜುಕೇಷನ್ ಮಿನಿಸ್ಟರಿಂದ ಹಿಡಿದು ಸಿ ಎಮ್ ಎಲ್ಲ ಯೂಸ್ಲೆಸ್ ಆಗಿದ್ದಾರೆ. ಕಿವಿನು ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ವಿದ್ಯಾರ್ಥಿಗಳು ಅಲ್ಲೋದು ಕಾಣಿಸಲ್ಲ, ಈ ವಿದ್ಯಾರ್ಥಿಗಳು ಕೂಗು ಕೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಂದೇ, ಆದಷ್ಟು ಬೇಗ ವಿದ್ಯಾರ್ಥಿಗಳ ಪರ ಗಮನ ಕೊಡಿ. ಇವತ್ತು ಅಥವಾ ನಾಳೆ ನಿಮ್ದು ಈ ಡಿಸಿಷನ್ನ ಚೇಂಜ್ ಮಾಡಿ, ಏನಾದರೂ ಮಾಡಿ, ಅಥವಾ ಒಂದು ಎಕ್ಸಾಮ್ಸ್ನ ಪೋಸ್ಟ್ಪೋನ್ ಮಾಡಿಸಿ ವಿದ್ಯಾರ್ಥಿಗಳನ್ನೆಲ್ಲ ಮನೆಗೆ ಕಳಿಸಿ. ಅವ್ರಿಗೆ ಆಗಲ್ಲ, ಇಲ್ಲ ಹಾಸ್ಟೆಲಲ್ಲಿಲ್ಲ, ಏನೂ ಇಲ್ಲ, ಜಾಗ ಇಲ್ಲ ಅಂದರೆ ಎಲ್ಲಿ ಕೂತ್ಕೊಳ್ಳೋಕ್ಕಾಗುತ್ತೆ? ನಿಮ್ಮ ಈ ಆಟ ವಿದ್ಯಾರ್ಥಿಗಳಿಗೆ ತುಂಬ ಸಂಕಟ ಕೊಡ್ತಾ ಉಂಟು, ತುಂಬ ಕಷ್ಟದಲ್ಲಿದ್ದಾರೆ. ನಂಗೆ ತುಂಬ ನೋವಾಗುತ್ತೆ ವಿದ್ಯಾರ್ಥಿಗಳ ಬಗ್ಗೆ ಹೇಳೋಕ್ಕೆ. ಒಂದಲ್ಲ ಒಂದು ಪ್ರಾಬ್ಲಮ್, ಏನೇನೋ ಪ್ರಾಬ್ಲಮ್ ಕೊಡ್ತಾ ಇದ್ದೀರಿ ವಿದ್ಯಾರ್ಥಿಗಳಿಗೆ. ಏನು ಅಂದ್ಕೊಂಡಿದ್ದೀರಿ ನಿಮ್ಗೆ ಆಗುತ್ತಾ? ಕೈಯಲ್ಲಿ ಕೆಲಸ ಮಾಡೋಕ್ಕಾಗುತ್ತಾ ಆದರೆ ಮಾತ್ರ ಎಕ್ಸಾಮ್ಸ್ ಮಾಡಿ. ಕೈಯಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ಯಾಕ್ರಿ ಎಕ್ಸಾಮ್ಸ್ ಮಾಡ್ತೀರಿ ಈ ಟೈಮಲ್ಲಿ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಎಲ್ಲ ಯೂನಿವರ್ಸಿಟಿಯವರು ಎಕ್ಸಾಮ್ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಈ ಯೂನಿವರ್ಸಿಟಿಗೆ ಒಂದೇನು ಎರಡು ಕೊಂಬ್ ಜಾಸ್ತಿ ಆಯಿತಾ ಯೂನಿವರ್ಸಿಟಿಯಲ್ಲಿ? ಇಲ್ಲ ತಾನೇ, ಯಾಕೆ ಮಾಡೋಕ್ಕಾಗಲ್ಲ ಪೋಸ್ಟ್ಪೋನ್ನ? ಮಾಡಿಕೊಂಡು ವಿದ್ಯಾರ್ಥಿಗಳು ಪರವಾಗಿ ಇಲ್ಲಿ, ಅದು ಬಿಟ್ಟು ನಾವು ಮಾಡೇ ಮಾಡ್ತೀವಿ, ನಮ್ಮ ಕೈಯಲ್ಲಿ ಆಗುತ್ತೆ ಎಲ್ಲ ಸಾಧಿಸ್ತೀವಿ ಅಂತ ಹೇಳಿದರೆ, ಮೊನ್ನೆ ಲಾಸ್ಟ್ ಟೈಮ್ ಸುರೇಶ್ ಕುಮಾರ್ SSLC ಮತ್ತು PUC ಎಕ್ಸಾಮ್ ಮಾಡಿದೆ, ಮೊನ್ನೆ ತಂದು ಬಂದು ಹೇಳ್ತಾರೆ 98% ಆಫ್ ದ ಸ್ಟೂಡೆಂಟ್ಸ್ ಅವ್ರು ರಿಟರ್ನ್ ಎಕ್ಸಾಮ್. ಮತ್ತೇನು ಮಾಡೋದು, ಸಾಯೋದವರು, ಅವ್ರಿಗೆ ಲೈಫ್ ಬೇಕು, ಅವ್ರಿಗೆ ಎಕ್ಸಾಮ್ಸ್ ಮುಖ್ಯ. ಯಾಕಂದರೆ ಫೇಲ್ ಮಾಡ್ತಾರೆ, ಬರಲಿಲ್ಲ ಅಂದರೆ ಅಬ್ಸೆಂಟ್ ಅಂತ ಹೇಳಿದ್ರೆ ಅದು ಫೇಲ್ ಅಂತ ಬರುತ್ತೆ ರಿಸಲ್ಟ್, ಸೆಕೆಂಡ್ ಅಟೆಂಪ್ಟ್ ಅಂತ ಆಗ್ತಾರೆ. ಅವರು ಎಜುಕೇಷನ್ ನೋಡಬೇಕಲ್ಲ, ಸುಮ್ಮನೆ ನಿಮ್ಗೆ ಬೇಕಾದಾಗ ಮಾಡಿದರೆ ಸರ್ಕಾರ. ಯು ಆರ್ ಮೇಕಿಂಗ್ ದ ಡ್ರೀಮ್ಸ್ ಆಫ್ ಸ್ಟೂಡೆಂಟ್ಸ್ ಟು ಬಿ ಫೇಲ್ಡ್ ರೈಟ್ ನೌ. ವಿದ್ಯಾರ್ಥಿ ಕ್ವಾಲಿಟಿ ಆಫ್ ಎಜುಕೇಷನ್ ಅಂತ ಇನ್ನೊಂದು ಏನೋ ಒಂದು ಡೌ ಬಿಡ್ತಿದ್ದೆ ಇದ್ದೀರಾ ಅಶ್ವಥ್ ನಾರಾಯಣಲ್ಲಿ. ಈ ಆನ್ಲೈನ್ ಶಿಕ್ಷಣದಲ್ಲಿ ಕೊಡುವ ನಿಮ್ಮ ಕ್ವಾಲಿಟಿ ಅದು ಏನಂದರೆ ಟೊಳ್ಳು ಡಬ್ಬೆ ಥರ ಏನೂ ಇಲ್ಲ. ಟೊಳ್ಳು ಡಬ್ಬೆಯಲ್ಲಿ ಒಂದು ನೀರು ಹಾಕಿದರೆ ಈಗ ಹೊಟ್ಟೆ ಇದ್ದರೆ ಅದು ಹಿಂಗೆ ಒಳಗೋಗುತ್ತೆ, ಕೆಳಗೆ ಬೀಳ್ತಾ ಇರುತ್ತೆ ನಿಮ್ಗೆ. ಹಂಗೆ ಅದು ಹೇಳೋಕ್ಕೂ ನಂಗೆ ನಾಚಿಕೆ ಆಗುತ್ತೆ. ಯಾಕಂದರೆ ನಿಮ್ಮ ಶಿಕ್ಷಣ ಆ ತಳಮಟ್ಟಕ್ಕೆ ಇಳಿದೋಗಿದೆ. ವೆರಿ ವೇಸ್ಟ್ ಆಫ್ ನೀವು ಎಜುಕೇಷನ್ ಮಿನಿಸ್ಟ್ರಿಂದ ಒಮ್ಮೆ ಬಿಟ್ಟು ಹೋಗಿ, ನಿಮ್ಗೆ ಆಗಲ್ಲ. ನೀವು ಯಾವುದಾದ್ರೂ ಒಂದು ಬೇರೆ ಎಜುಕೇಷನ್ ಯಾವುದೊಂದು ಬೇರೆ ಮಿನಿಸ್ಟ್ರಿ ತಗೊಳ್ಳಿ, ಆಗಲ್ಲ. ಎಜುಕೇಷನ್ ಮಿನಿಸ್ಟ್ರಿ ಒಬ್ಬ ಒಳ್ಳೆ ಕಲಿತ ನಾಯಕನನ್ನು ತಂದಾಕಿ, ಅಥವಾ ನಿಮ್ಮದು ಸರ್ಕಾರನ ಒಂದು ಬಿಡಬೇಡಿ, ಸರ್ಕಾರನ ರಿಸಾಲ್ವ್ ಮಾಡಿ ಗವರ್ನರ್ ಇದು ಕೊಡಿ, ರೂಲಿಂಗ್ ಮಾಡಲಿ ಗವರ್ನರ್ ಅಡಿಯಲ್ಲಿ ಅಧಿಕಾರಿಗಳಾದ್ರೂ ಒಂದು ಕೆಲಸ ಮಾಡಲಿ. ಏನೂ ಆಗ್ತಾ ಇಲ್ಲ, ಸುಮ್ಮನೆ ವಿದ್ಯಾರ್ಥಿಗಳ ಜೀವನವನ್ನು ಹಾಳು ಮಾಡ್ತಿದ್ದಾರೆ. ಇದು ನೆನಪಲ್ಲಿಟ್ಕೊಳ್ಳಿ, ಈ ವಿದ್ಯಾರ್ಥಿಗಳ ಶಾಪ ಒಂದಲ್ಲ ಒಂದು ದಿವಸ ನಿಮಗೆ ಅದು ಎಲ್ಲೋ ಎಲ್ಲಿಂದ ಬಂದು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ನೆನಪಲ್ಲಿಟ್ಕೊಳ್ಳಿ, ಯಾಕಂದರೆ ನಾನು ನೋಡ್ತಾ ಇದ್ದೀನಿ ಎಷ್ಟೋ ವಿದ್ಯಾರ್ಥಿಗಳ ಕೂಗನ್ನು ಕೇಳೋಕ್ಕೆ ಯಾರೂ ಇಲ್ಲ. ಯಾಕಂದರೆ ನಾವು ತುಂಬ ಸಮಸ್ಯೆ, ನಾವು ತುಂಬ ಪ್ರಯತ್ನ ಪಡ್ತೀವಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸೋ. ಬಿಕಾಸ್ 100% ಸಾಲ್ವ್ ಮಾಡೋದು ನಮಗೂ ಕಷ್ಟ, ಬಿಕಾಸ್ ನಮ್ಮಲ್ಲಿ ಪವರ್ ಇಲ್ಲ, ಅಧಿಕಾರ ಇಲ್ಲ, ಏನೂ ಇಲ್ಲ. ಆದರೂ ನಾವು ನಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನು ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ವಿ. ಬಟ್ ನಂಗೊಂದೇ ಬೇಜಾರು, ನಮ್ಮ ಕೈಯಲ್ಲಿ ಎಲ್ಲ ಸಹಾಯ ಮಾಡೋಕ್ಕಾಗಿಲ್ಲ. ಬಿಕಾಸ್ ನೀವು ಗವರ್ಮೆಂಟ್ ಅವರು ನಾವು ಹೇಳಿದ್ದನ್ನು ಕೇಳೋದಿಲ್ಲ, ನಿಮ್ಗೆ ಬೇಕಾದಾಗೆ ರೂಲ್ಸ್ ಮಾಡ್ತಾ ಇದ್ದೀರಾ. ಒಂದು ಅಟ್ಲೀಸ್ಟ್ ಒಂದು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಅರ್ತು ನೀವು ಒಂದು ಅವರ ಪರವಾಗಿ ನಿಂತಿದ್ರೆ ಎಷ್ಟೋ ಒಳ್ಳೇದಾಗ್ತಾ ಇತ್ತು. ಇಷ್ಟೋ ವಿದ್ಯಾರ್ಥಿಗಳು ಪಾಪ ಆ ಗಾಡಿ
ಸ್ಟೇ ಇಲ್ಲ ಪಾಪ, ಒಂದೊಂದು ಹುಡುಗಿ ಹೆಣ್ಮಗಳು ಬಸ್ ಇಲ್ಲ, ಡಿ ಸಿ ಬಸ್ಸಿಂದ ಇಳಿಸಿದ್ದಾರೆ ಅಂತ ಒಂದು ಹೇಳ್ತಾ ಇಲ್ಲ. ಇಂಥ ಸಿಚುವೇಶನಲ್ಲಿ ನೀವು ಈ ಥರ ಕಷ್ಟ ಕೊಟ್ಟರೆ ತುಂಬ ಕಷ್ಟ. ನಾನು ಆದಷ್ಟು ಬೇಗ ಕೇಳ್ಕೊಳ್ಳೋದು ಏನಂದರೆ, ಆದಷ್ಟು ಬೇಗ ವಿದ್ಯಾರ್ಥಿಗಳ ಒಂದು ಸಮಸ್ಯೆಯನ್ನು ಬಗೆಹರಿಸಿ, ಇಂಥ ಒಂದು ಸಮಸ್ಯೆಗಳನ್ನು ಆಗದಿರುವ ಹಾಗೆ ನೋಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಥ್ಯಾಂಕ್ ಯು. ಫಾರ್ ಮೋರ್ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಫಾಲೋ ಮೀ ಆನ್ ನ್ಯೂ ಅಕೌಂಟ್ಸ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್. ಲಿಂಕ್ಸ್ ಇನ್ ಡಿಸ್ಕ್ರಿಪ್ಷನ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಗೈಸ್.